ಪ್ರಕಾರ ಇಷ್ಟು ಬೇಗ ಮದುವೆ ಮಾಡೋದು ತಪ್ಪಲ್ವೇನ್ರಿ? ಕಾನೂನು ಪ್ರಕಾರ ನಡೆದ್ರೆ ಬದುಕು ನಡೀಬೇಕಲ್ಲಮ್ಮ. ಇದು ಬದುಕು ನಡೆಯೋದಕ್ಕೇನೆ ದೇವ್ರ ಜೊತೆ ಮದುವೆ. ದೇವ್ರ ಜೊತೆ ಮದುವೆನಾ? ಹಾ, ದೇವ್ರ ಜೊತೆ ಮದುವೆ, ಬೇರೆ ಗಂಡಸರ ಜೊತೆ ಸಂಸಾರ. ದೇವದಾಸಿಯರಂತ ಹೆಸರು, ಸೇವೆ ಪಡೆಯೋದು ಗಂಡಸರು. ದೇವದಾಸಿ ಪದ್ಧತಿ ಇನ್ನೂ ನಡೀತಿದ್ಯಾ? ನಡೀತಾ ಇದೆ ಅಂತ ಕೇಳ್ತಾ ಇದ್ದೀರಲ್ಲ, ಬರೋ ಶುಕ್ರವಾರ ನೋಡಿ, ಜಾತ್ರೆ ಮದುವೆ ಎಲ್ಲ ನಡೆಯತ್ತೆ. ಮಗಳು ದೇವದಾಸಿ ಆಗೋದು ಲೇಟ್ ಆಯ್ತು ಅಂತ ನಾಗಣ್ಣ ಆತ್ಮಹತ್ಯೆ ಪ್ರಯತ್ನ ಪಟ್ರ? ನೇಣು ಹಾಕೊಂಡಿದ್ದಂತೂ ನಿಜ, ಆದ್ರೆ ಸಾಯ್ಲಿಲ್ಲ. ನಾಗಣ್ಣನ ಮಗಳ ಹೆಸರು ಕಲ್ಪನಾ. ಇಲ್ಲಿ ಕಲ್ಪನಾ ಅಂತಿದ್ದಾಳಲ್ಲ, ಅವಳ ಮನೆ ತೋರಿಸ್ತೀಯಾ? ಕಲ್ಪನಾ ಮನೆನ? ಅದೇ ನಾಗಣ್ಣನ ಮನೆ. ನಾನೇ ಆ ನಾಗಣ್ಣನ ಮಗಳು ಕಲ್ಪನಾ. ಮೀನಾ? ಯಾಕ್ರಿ, ಏನಾಯ್ತು? ನಾಳಿದ್ದು ಶುಕ್ರವಾರ ಮದುವೆ, ನಿಂಗೇನಾ? ಹಾಗಂತ ಯಾರೇ ಹೇಳಿದ್ ನಿಮ್ಗೆ? ಮತ್ತೆ ಶುಕ್ರವಾರ ನಾಗಣ್ಣನ ಮಗಳು ಕಲ್ಪನನ್ ಮದುವೆ ಅಂತ ಎಲ್ರು ಹೇಳ್ತಿದ್ದಾರೆ. ಯಾರೇ ನಿಮ್ಗೆ ಹೇಳಿದ್ದು? ಅದು ದೇವ್ರ ಹರಕೆ. ಆ ಹರಕೆಯಲ್ಲಿ ನಿನ್ ಮದುವೆ ನಡೀತಲ್ವಾ? ಹರಕೆ ಹೊತ್ಕೊಂಡಿರೋ ನಮ್ಮ ಅಪ್ಪ ಅಮ್ಮನ್ ಕೇಳಿ, ಪೂಜೆ ಮಾಡೋ ಅರ್ಚಕರ ಕೇಳಿ. ಈ ಸರ್ತಿ ಕಡಕ್ ಮಾಲದ ಆಸೆ ಹುಟ್ಟಿ ಸಾಯಿಸ್ಪಡ ಬೋಸುಡಿಕೆ. ನಾನ್ಯಾಕೆ ಆಸೆ ಹುಟ್ಟಿಸ್ರಿ? ನಿಮ್ಗ ಆಸೆ ಹುಟ್ಟಕತ್ತೈತಿ? ಏ ಕಾಳ, ಶುಕ್ರವಾರದ ಪೂಜೆ ವಿಷಯ ಜಗತ್ಗೆಲ್ಲ ಟಾಮ್ ಟಾಮ್ ಹೊಡಿಬೇಡ. ಬೇರೆ ಊರಿಗೆ ಶ್ರೀಮಂತರು, ನಮ್ಮೂರಿಗೆ ಹೆಜ್ಜೆ ಇಡಬಾರ್ದು. ಕಲ್ಪನಾ ನನ್ನ ಸುತ್ತ ಆಗಬೇಕು. 6 ವರ್ಷದ ಹಿಂದೆ ಮಂಜುಳ ಕೈ ತಪ್ಪಿದ ನೋವು ನಾನಿನ್ನೂ ಮರ್ತಿಲ್ಲ. ತ್ರಿಶೂಲ ತ್ರಿಶೂಲ ತೆಗೆದು ನನ್ನ ಎದಕ್ಕೆ ತಿವಿದಂಗಾಯ್ತು. ಯಾವನ ಕರ್ಕೊಂಡು ಹೋಗೋದು ನೋಡಿ. ಈ ಸತಿ ಏನಾರ ಕಲ್ಪನಾ ನನ್ನ ಕೈ ತಪ್ಪಿದ್ರೆ ಇನ್ನ ಊರಿಂದ ಆಚೆ ಗಡಿಪಾರ ಗಡಿಪಾರ ಮಾಡ್ಬಿಡ್ತೀನಿ. ನಿಜ ಹೇಳು, ಈ ಶುಕ್ರವಾರ ನಡೀತಾರ ನನ್ನ ಹರಕೆನಾ ಅಥವಾ ಮದ್ವೆನಾ? ಹರಕೆ ಪುಟ್ಟ. ಮಾ, ಇವತ್ತು ದಾರಿಲಿ ಒಬ್ರು ಸಿಕ್ಕಿದ್ರು, ಅವರು ನಿನ್ನ ಮದ್ವೆನಾ ಅಂತ ಕೇಳಿದ್ರು. ಮದ್ವೆನೂ ಇಲ್ಲ ಏನೂ ಇಲ್ಲ, ಮದ್ವೆ ಹಾಗಾಗುತ್ತೆ. ಮತ್ ಯಾಕಮ್ಮ ನಿಮ್ ಸಿಕ್ದವ್ರೆಲ್ಲ ನಿಂಗ್ ಮದ್ವೆನಾ ಮದ್ವೆನಾ ಅಂತ ಕೇಳ್ತಾರೆ? ಕಲ್ಪಿ, ಅದೇನ್ ಗೊತ್ತಾ, ನಿನ್ ಹರಕೆ ಇದೆಯಲ್ಲ ಒಂಥರ ಮದ್ವೆ ಇದ್ದ ಹಾಗೆ, ದೇವ್ರ ಜೊತೆ ಮದ್ವೆ. ಅಮ್ಮ, ನಾವ್ ಈ ಹರಕೆ ತೀರಿಸ್ತಾ ಇದ್ರೆ? ಹರಕೆ ತೀರಿಸ್ದೇ ಇರೋಕ್ಕಾಗುತ್ತಾ ಕಲ್ಪಿ? ನಾವ್ ದೇವ್ರ ಮಕ್ಳು, ದೇವ್ರಿಗೆ ಹರಕೆ ತೀರಿಸ್ದೇ ಇದ್ರೆ ದೇವ್ರಿಗೆ ಸಿಟ್ಟು ಬರಲ್ವಾ? ಆಮೇಲೆ ಶಾಪ ಕೊಡ್ತಾನಲ್ವಾ? ಶಾಪ ಕೊಟ್ರೆ ಏನಾಗುತ್ತಮ್ಮ? ಏನ್ ಬೇಕಾದ್ರೂ ಆಗ್ಬೋದು ಕಲ್ಪಿ. ನಾನ್ ಸಾಯ್ಬೋದು, ನಿಮ್ಮನೆ ಬೆಂಕಿ ಬೀಳ್ಬೋದು. ಇಲ್ಲ, ಈ ಊರಿಗೆ ಬರಗಾಲ ಬಂದು ನಮಗ್ ತಿನ್ನಕ್ ಏನು ಸಿಗದೆ ಇರ್ಬೋದು. ಗೊತ್ತಾಗ್ಲಿಲ್ಲೇನ್ರಿ? ಯಾರ್ರಿ ಕಾಳಪ್ಪ? ಊರಿ ಅಪ್ಪ ಬಂತಲ್ರಿ, ಅದಕ ನಿಮ್ಗ ನೆನಪು ಮಾಡ್ಲಿಕ್ಕೆ ಹೊರಳೈತ್ರಿ. ಕಮಗಮ ಅಂತ ವಾಸನೆ ಬಡಿಲಿಕ್ಕೆ ನಿಮಗ ನೆನಪಿಲ್ಲ ಅಂದ್ರೆ ಹೆಂಗ್ರಿ? ಹಬ್ಬರ್ದ ಸುಮಾಲು ಬೆಂಜ್ಗಾರ ಅನ್ಕೋರಿ. ಎಲ್ರೂ ಗಂಡ್ ಮಕ್ಳಾಗ್ಲಿ ಅಂತ ಬೇಡ್ಕೊಂತಾರ. ನಿಮ್ಮಪ್ಪ ಹೆಣ್ಣು ಹುಟ್ಟಲಿ ಬರ್ಕೊಂಡಿದ್ದ, ಮಂಜೆ ನಿನ್ ಹುಟ್ಟಿದಾಗ ಹೀಗೆ ಮೂಗಿನ ತನಕ ಕುಣಿದು ಕುಣಿದು ಕುಪ್ಪಳಿಸಿದ್ದ. ಈ ಹರಕೆನ ಮದ್ವೆ ಅಂತ ಕರೀತಾರ? ಹ್ಮ್, ಹಣೆ ಮೇಲೆ ಮದ್ವೆ ಅಂತ ಬೋರ್ಡ್ ಹಾಕ್ತಾರಷ್ಟೇ. ಹ್ಮ್, ಹುಚ್ಚು ಬಾಯ್ ನೋಡು ಪುಟ್ಟಿ. ದೇವ್ರ ಹರಕೆನ ದೇವ್ರ ಜೊತೆ ಮದ್ವೆ ಅಂತ ಕರೀತಾರೆ. ಹಾಗಿದ್ರೆ ನಂಗೆ ಇನ್ನೊಂದು ಮದ್ವೆನೂ ಆಗತ್ತಲ್ವಾ ಮಂಜಕ್ಕ? ಈ ಸಮುದ್ರದ ಆಚೆ ರಾಜ್ಕುಮಾರನು ಬರ್ತಾನಲ್ವಾ? ಆಕಾಶದ ಸೀರೆ, ಮಿಂಚಿನ ಕಾಲ್ಗೆಜ್ಜೆ, ಮೋಡದ ಹಾಸಿಗೆ,